ಶಿವರಾಮೇಗೌಡ ಒಬ್ಬ ಗೌರವ ಇಲ್ದಿರತಕ್ಕಂತ ವ್ಯಕ್ತಿ. ಇದ್ದಿದ್ ಕಡೆ ಗೌರವ ನಡ್ಕೊಳಕ್ ಯೋಗ್ಯತೆ ಇಲ್ದಿರ, ಒಂದೊಂದ್ ತಿಂಗಳ ಒಂದೊಂದ್ ಪಕ್ಷ ಚೇಂಜ್ ಮಾಡಿದ್ರೆ ಎಲ್ಲಿ ಏನಾಗ್ತದೆ? ಇವ್ರು ಎಲ್ಲೋದ್ರು ಎಲ್ಲೂ ಸಹ ಸರ್ವೈವಲ್ ಆಗೋದಿಲ್ಲ. ಅಲ್ಲಿ ಇಷ್ಟೇ ಹಣ ಬರ, ಅಲ್ಲಿ ಹೋಗಿ ಒಂದ್ ಎರಡ್ ತಿಂಗಳಿದ್ ಮತ್ತೆ ವಾಪಸ್ ಇನ್ನೆಲ್ಲಿ ಹೋಗ್ತಾರ ಗೊತ್ತಿಲ್ಲ. ಈ ರಾಜ್ಯದಲ್ಲಿ ಪ್ರಜ್ವಲ್ ಒಂದ್ ರೀತಿ ತಪ್ಪು ಮಾಡಿರ್ಬೋದು, ರಾಜ್ಯ ಸರ್ಕಾರ ಆದ್ರ 100 ಪಟ್ಟು ತಪ್ಪು ಮಾಡಿದ್ದಾರೆ. ಇವತ್ತು ರಾಜ್ಯದ ಹೆಣ್ಮಕ್ಳು ಮಾನವ ನಾರಾಜ್ ಆಗ್ತಾರದ್ ಯಾರು? ಇದೇ ರಾಜ್ಯ ಸರ್ಕಾರದ ಮಂತ್ರಿಗಳು, ಅವ್ರ ಚೇಳಾಗ್ಲು ಅವ್ರ ಮೇಲೆ ಇವತ್ತವರೆಗೂ ಕ್ರಮ ತಗೊಂಡಿಲ್ಲ. ನೀವ್ ಇಲ್ಲಿರೋರ್ನ ಹಿಡಿಯಕ್ ಆಗ್ತಲ್ಲ, ಪ್ರಜ್ವಲ್ ನಲ್ಲಿಂದ ಹೆಂಗ್ರಿ ಕರ್ಕೊಂಡ್ಬರ್ತೀವಿ? ಹಾಗಾಗಿ ಈ ರಾಜ್ಯ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಇಲ್ಲ ಮಾತಾಡ್ಲಿಕ್ಕೆ. ನಮ್ಗೆ SIT ಬಗ್ಗೆ ನಂಬಿಕೆ ಇಲ್ಲ. ಇಲ್ಲೇನಾದ್ರೂ ನ್ಯಾಯ ಸಿಗ್ಬೇಕು ಅಂತಂದ್ರೆ ಇವರು ಕೂಡಲೇ ಇದನ್ನ CBIಗೆ ವಹಿಸಬೇಕು. ಎಸ್ ವೀಕ್ಷಕರೇ, ಏನು JDS ನ ಮಹಾನಾಯಕ ದೇವೇಗೌಡರ ವಿರುದ್ಧವಾದಂತ ಒಂದು ಹೇಳಿಕೆ ಏನಿದೆ, ಇದು ರಾಜ್ಯದಲ್ಲಿ ಈಗ ಸಂಚಲನವನ್ನ ಸೃಷ್ಟಿ ಮಾಡಿದೆ. ಶಿವರಾಮೇಗೌಡರ ಹೇಳಿಕೆಯನ್ನ ಖಂಡಿಸಿ ತೀವ್ರವಾಗಿ ಏನು ಈ ಒಂದು ಹೇಳಿಕೆಗೆ ಖಂಡನೆ ವ್ಯಕ್ತವಾಗಿದ್ದು, ಫ್ರೀಡಂ ಪಾರ್ಕ್ ನಲ್ಲಿ ಒಂದು ದೊಡ್ಡ ಮಟ್ಟಿಗಿನ ಒಂದು JDS ಕಾರ್ಯಕರ್ತರ ಏನು ಪ್ರತಿಭಟನೆ ನಡೀತಾ ಇದೆ. ಈ ವಿಚಾರವಾಗಿ ನಮ್ ಜೊತೆ ಮಾತಾಡೋಕೆ ಈಗಾಗಲೇ JDS ನ ಹಲವು ನಾಯಕರು ಇದಾರೆ, ಒಬ್ಬರನ್ನೇ ಮಾತಾಡ್ಸ್ಕೊಂಡು ಹೋಗ್ಬಿಡ್ತೀನಿ. ಸರ್ ನಮಸ್ತೆ, ರಮೇಶ್ ಗೌಡರು ಇದಾರೆ ನಮ್ ಜೊತೆ. ನಮಸ್ತೆ ಸರ್. ಈಗ ಮೊದಲನೇದಾಗಿ ಶಿವರಾಮೇಗೌಡರ ಹೇಳಿಕೆ ಏನಿದೆ ಈ ವಿಚಾರವಾಗಿ ನಿಮ್ಮ ಪ್ರತಿಕ್ರಿಯೆ? ಸರ್, ನಮ್ಮ ಪ್ರತಿಕ್ರಿಯೆ ಇಷ್ಟೇನೆ, ಆಚಾರವಿಲ್ಲದ ನಾಲಿಗೆ. ಆಚಾರವಿಲ್ಲದ ನಾಲಿಗೆ ಅಂತೇಳಿ ಬಹಳ ಸತಿ ಅದು ಆ ಮನುಷ್ಯನ ನಡವಳಿಕೆಯಿಂದ ಗೊತ್ತಾಗಿದೆ. ಆದ್ರೆ ಈ ಪಕ್ಷದಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ದೇವೇಗೌಡರು ಸಾಹೇಬರು ಅವ್ರದೇ ಬಿ ಫಾರಂ ಅಲ್ಲಿ ಈ ಮನುಷ್ಯ MP ಆದಂತ ಮನುಷ್ಯ, ನಮ್ ಪಕ್ಷದಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ. ಆದ್ರೆ ಅವಕಾಶ ಕೊಟ್ಟಿದ್ರು ಪಕ್ಷ, ಆ ಅವಕಾಶ ಆದ ನಂತರ ಪ್ರತಿ ಬಾರಿ ಇವ್ರಿಗೆ ಅವಕಾಶ ಕೊಡ್ಲಿಕ್ಕೆ ಆಗಲ್ಲ, ಬೇರೆ ಅವ್ರು ಕೊಡ್ಬೇಕಾಗ್ತದೆ. ಈಗ ನನಗೂ ಒಂದ್ಸತಿ ವಿಧಾನ ಪರಿಷತ್ ಸದಸ್ಯ ಮಾಡಿದ್ರು, ಈಗ ಮತ್ತೆ ಇನ್ನೊಂದು ಸದಸ್ಯ ಇನ್ನೊಂದೇ ಒಂದ್ ಸ್ಥಾನ ನಮ್ಗೆ ಸಿಗುತ್ತೆ. ಮತ್ತೆ ರಮೇಶ್ಗೌಡ ಒಬ್ನೇ ಇರೋದು, ಬೇರೆ ಯಾರು ಇಲ್ವಾ? ಆಯ್ತು, ನನಗೂ ಆಸೆ ಕೊಡ್ಬೇಕು ಅಂತೇಳಿ. ಸರಿ, ಈಗ ನಾನು ಮತ್ತೆ ನನಗೇನು ವಿಧಾನ ಪರಿಷತ್ ಸದಸ್ಯ ನಾನು ಕೇಳ್ತೇನಪ್ಪ ವರಿಷ್ಠನ, ಕೊಟ್ಟಿಲ್ಲ ಅಂತಂದ್ರೆ ನಾನು ಅವ್ರ ಬಗ್ಗೆ ಹಾಗಾದ್ರೆ ಬಾಯ್ಗೆ ಬಂದಂಗೆ ಮಾತಾಡೋದಾ? ಇದು ನಮ್ಮ ಸಂಸ್ಕೃತಿನ? ಹಾಗಾಗಿ ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ಶಿವರಾಮೇಗೌಡ ಒಬ್ಬ ಗೌರವ ಇಲ್ದಿರತಕ್ಕಂತ ವ್ಯಕ್ತಿ. ಆ ಮನುಷ್ಯನ ಬಗ್ಗೆ ಇದಕ್ಕಿಂತ ಇನ್ನು ಹೆಚ್ಚು ಪದ ಬಳಸಲಿಕ್ಕೆ ನಮ್ಗೆ ಇಷ್ಟ ಇಲ್ಲ. ಒಂದು, ಎರಡನೇದು ರಾಜ್ಯ ಸರ್ಕಾರ ಶಿವರಾಮೇಗೌಡ ಮುಖಾಂತರ ಯಾರು ಮಾತನಾಡಿಸ್ತಾ ಇರತಕ್ಕಂಥದ್ದು? ಪ್ರಜ್ವಲ್ ಪ್ರಕರಣ ಏನಿದೆ, ಏನೇ ತಪ್ಪು ಮಾಡಿದ್ರು ಸಹ ನೀವೇ ರಾಜ್ಯ ಸರ್ಕಾರ ಒಂದು SIT ತನಿಖೆಗೆ ಆದೇಶ ಮಾಡಿದ್ದೀರಿ. ಆ ತನಿಖೆ ಪಾರದರ್ಶಕವಾಗಿ ಮಾಡಿ, ಏನ್ ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ ಅಂತ ಪಕ್ಷದ ವರಿಷ್ಠರು ಪಕ್ಷದ ಅಧ್ಯಕ್ಷರು ಹೇಳಿದ್ದಾರೆ, ಮುಗ್ದೋಯ್ತು. ಆದ್ರೆ ನೀವು ಈ ಪ್ರಕರಣವನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದೀರಿ? ಕುಮಾರಣ್ಣನ ಹೆಸರು ಹೇಳ್ಬಿಡಿ, ದೇವೇಗೌಡರು ಸಹ ಅವ್ರಿನ್ನು ಯಾಕೆ ಅವ್ರಿನ್ನು ಸೂಸೈಡ್ ಮಾಡ್ಕೊಂಡಿಲ್ಲ? ಇದಕ್ಕೆ ಕುಮ್ಮತ್ಯಾರು ರಾಜ್ಯ ಸರ್ಕಾರದ ಮಂತ್ರಿಗಳು, 4 ಜನ ರಾಜ್ಯ ಸರ್ಕಾರದ ಮಂತ್ರಿಗಳು ಅಂತ ದೇವರಾಜೇಗೌಡರು ಹೇಳಿದ್ರು. ಸರಿ, ಅವ್ರು ಸುಳ್ಳು ಹೇಳಿದ್ರು ಅಂತ ತಾವೆಲ್ಲ ಹೇಳಿದ್ರಿ, ಬಟ್ ಮಾಧ್ಯಮದವರು ಹೆಡ್ಲೈನ್ಸ್ ಅಲ್ಲಿ ಬರೆದ್ರಿ, ಹೌದು ಇದ್ರಲ್ಲಿ ಸತ್ಯಾಂಶ ಇರ್ಬೋದು ಅಂತ. ಆದ್ರೆ ಇವತ್ತು ಏನು ಆ ಮನುಷ್ಯ ಆಪಾದನೆ ಮಾಡ್ದ, ಅದಕ್ಕೆ ಪೂರ್ವಕವಾಗಿ ಇವರೆಲ್ಲ ಮಾತನಾಡಿರ್ತಕ್ಕಂಥ ಆಡಿಯೋ ಇಡೀ ಜಗಜ್ಜಾರಾಗಿದೆಯಲ್ವಾ? ಇದಕ್ಕೆ ಯಾರು ಕಾರಣ? ಶಿವರಾಮೇಗೌಡ ಮುಖಾಂತರ ಯಾರು ಮಾತಾಡಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ, ಅದೇ ಫೋನ್ ಅಲ್ಲಿ ಮಾತಾಡಿದ್ದಾರೆ, ಏ ನಾವು ಕಷ್ಟಪಟ್ಟಿದ್ದೀರಿ ಅವ್ರನ್ನೆಲ್ಲ ಕರ್ಕೊಂಬರ್ಲಿಕ್ಕೆ ಅಂತ ಹೇಳಿದ್ದಾರೆ. ಶಿವರಾಮೇಗೌಡರು ಪದೇ ಪದೇ ಒಂದ್ಸತಿ ಅಲ್ಲ ಎರಡ್ ಸತಿ ಅಲ್ಲ 3 ಬಾರಿ 3 ದಿವಸನು ಆಡಿಯೋ ಕ್ಲಿಪ್ಸ್ ತಾವೇ ಮಾಧ್ಯಮದವರು ಜನರ ಮುಂದೆ ಇಟ್ಟಿದ್ದೀರಿ, ಅದರಲ್ಲಿ ಅವ್ರು ಮಾತನಾಡಿರ್ತಕ್ಕಂಥದ್ದು ಜಗಜ್ಜಾರಾಗಿದೆ ಅಲ್ವಾ? ಅಂದ್ರೆ ಈ ರಾಜ್ಯದಲ್ಲಿ ಪ್ರಜ್ವಲ್ ಒಂದ್ ರೀತಿ ತಪ್ಪು ಮಾಡಿರ್ಬೋದು, ರಾಜ್ಯ ಸರ್ಕಾರ ಆದ್ರ 100 ಪಟ್ಟು ತಪ್ಪು ಮಾಡಿದ್ದಾರೆ. ಇವತ್ತು ರಾಜ್ಯದ ಹೆಣ್ಮಕ್ಳು ಮಾನವ ನಾರಾಜ್ ಆಗ್ತಾರದ್ ಯಾರು? ಇದೇ ರಾಜ್ಯ ಸರ್ಕಾರದ ಮಂತ್ರಿಗಳು ಅವ್ರ ಚೇಳಾಗ್ಲು ಇವತ್ತು ಆ ಪೆನ್ ಡ್ರೈವ್ ಮಾಡಿ ರೋಡ್ ರೋಡ್ ಅಲ್ಲಿ ಹಂಚ್ತಾ ಇದ್ದಾರೆ. ಯಾರು ಹಂಚಿದ್ದು ಅವ್ರ ಮೇಲೆ? ಇವತ್ತವರೆಗೂ ಕ್ರಮ ತಗೊಂಡಿಲ್ಲ, ಹೋಗಿ ಒಂದ್ 8-10 ಕಡೆ ರೈಡ್ ಮಾಡಿದ್ರಿ, ಯಾವ್ದೋ ಒಂದು ಖಾಸಗಿ ಚಾನಲ್ ಅಲ್ಲಿ ಕುತ್ಕೊಂಡು ಮಾತನಾಡ್ತಾನ ಅವನು, ಇವತ್ತವರೆಗೂ ನೀವು ಸಿಗ್ಲಿಲ್ಲ ಅಂತೀರಿ, ಇನ್ಯಾವ ಸೀಮೆ ತನಿಖೆ ಮಾಡ್ತೀರಿ? ಏ ನೀವು ಇಲ್ಲಿರೋರ್ನ ಹಿಡಿಯಕ್ ಆಗ್ತಲ್ಲ, ಇನ್ ಪ್ರಜ್ವಲ್ ನಲ್ಲಿಂದ ಅಂಗಡಿ ಕರ್ಕೊಂಬರ್ತೀವಿ. ಇಲ್ಲಿರ್ತಕ್ಕಂತ ರಾಜ್ಯದಲ್ಲಿ ತಲೆ ಮಾಡಿಸ್ಕೊಂಡಿರ್ತಕ್ಕಂತ ಕೆಲವರು ಅವ್ರಿಗೆ ಕುಮ್ಮತ್ ಕೊಡ್ತಾ ಇರ್ತಕ್ಕಂತ ರಾಜ್ಯ ಸರ್ಕಾರ ಮಂತ್ರಿಗಳು, ನೀವೇನು ಮಾಡಕ್ ಆಗ್ತಾ ಇಲ್ಲ. ನೀವು ಪ್ರಜ್ವಲ್ ಬಗ್ಗೆ ಮಾತಾಡ್ತೀರಿ, ನೈತಿಕತೆ ಉಳಿದಿದೆಯೇನ್ರಿ ನಿಮ್ಗೆ ಮಾತಾಡ್ಲಿಕ್ಕೆ? ಯಾವ ನೈತಿಕತೆ ಇಟ್ಕೊಂಡು ಮಾತಾಡ್ತೀರಿ? ಹಾಗಾಗಿ ಸರ್ಕಾರದ ದ್ವಂದ್ವ ನಿಲುವು, ಸರ್ಕಾರ ಆ ದೇಶ ಚುನಾವಣೆ ನಡೀತಾ ಇರೋ ಸಂದರ್ಭದಲ್ಲಿ ಈ ಪ್ರಕರಣವನ್ನ ರಾಜಕೀಯ ಯೇತರವಾಗಿ ಅವರು ಈ ಪ್ರಕರಣದಿಂದ ನಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಸಾಕಷ್ಟು ಶ್ರಮ ವಹಿಸಿ ಈ ರಾಜ್ಯದ ಹೆಣ್ಮಕ್ಕಳನ್ನ ಮಾನವನ್ನ ಅರಾಜು ಹಾಕಿದ್ದಾರೆ. ಹಾಗಾಗಿ ಈ ರಾಜ್ಯ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಇಲ್ಲ ಮಾತಾಡ್ಲಿಕ್ಕೆ. ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ನಮ್ಗೆ SIT ಬಗ್ಗೆ ನಂಬಿಕೆ ಇಲ್ಲ. ಇಲ್ಲೇನಾದ್ರೂ ನ್ಯಾಯ ಸಿಗ್ಬೇಕು ಅಂತಂದ್ರೆ ಇವರು ಕೂಡಲೇ ಇದನ್ನ CBIಗೆ ವಹಿಸ್ಬೇಕು ಅಂತ ನಮ್ಮ ಆಗ್ರಹ. ಓಕೆ, ಶಿವರಾಮೇಗೌಡರು ಈ ರೀತಿಯಾದಂತ ಒಂದು ಮಾತನಾಡಿದ್ದಾರೆ, ಇದು
ಏನು ಕಾಂಗ್ರೆಸ್ ಸರ್ಕಾರವನ್ನ ಅಥವಾ ಕಾಂಗ್ರೆಸ್ ಅನ್ನ ಪಕ್ಷವನ್ನ ಮೆಚ್ಚಿಸೋ ಒಂದು ನಿಟ್ಟಿನಲ್ಲಿ ಮಾಡ್ತಾ ಇರುವಂತದ್ದು ಅನ್ಸುತ್ತಾ ಇಲ್ಲ? ನೂರಕ್ಕೆ ನೂರು ನಮ್ಮ ಪಕ್ಷದಲ್ಲಿದ್ರು, ಇಲ್ಲಿ ಮಾಡಬಾರ್ದೆಲ್ಲ ಮಾಡಿ ಹೋದ್ರು, ಬಿಜೆಪಿಗೆ ಹೋದ್ರು, ಅಲ್ಲೇನಾದ್ರೂ ಸರ್ವೈಲ್ ಆದ್ರ ಹೋಗ್ಲಿ. ಇವರು ಏನ್ ಬಹಳ ನಮ್ಗೆ ಶಕ್ತಿ ಇದೆ ಆ ಕ್ಷೇತ್ರದಲ್ಲಿ ಅಂತಾರಲ್ಲ, ಎಷ್ಟು ಶಕ್ತಿ ಇದೆ ಸ್ವಾಮಿ? ಮೊನ್ನೆ ಅವರು ಧರ್ಮಪತ್ನಿನೇ ಕ್ಯಾಂಡಿಡೇಟ್, ಎಷ್ಟು ಮತ ಎಷ್ಟು ಓಟ ತಗೊಂಡಿದ್ರು ಸ್ವಾಮಿ? ಎಷ್ಟು ಮತ ತಗೊಂಡಿದ್ರು? ಎಷ್ಟು ತಗೊಂಡಿದ್ರು ಸರ್? ಏ ನಾನಿಲ್ಲ ಅಂದ್ರೆ ಏ ಯಾರು ಎಂ ಪಿನೂ ಆಗಲ್ಲ, ಎಮ್ ಎಲ್ ಎನೂ ಆಗಲ್ಲ. ಪಕ್ಷದ ಶಕ್ತಿಯಿಂದ ಅವ್ರು ಆಗಿದ್ದು, ಅವರ ವೈಯಕ್ತಿಕವಾಗಿ ಅಲ್ಲ ಆಗಿದ್ದು, ಪಕ್ಷದ ಶಕ್ತಿಯನ್ನ ವಿನಿಯೋಗ ಮಾಡಿಕೊಂಡು ದೇವೇಗೌಡರು ಸಾರು ಕುಮಾರಣ್ಣವ್ರ ಮುಖ ನೋಡಿ ಇವ್ರನ್ನ ಎಂ ಪಿ ಮಾಡಿದೆ ಹೊರತಾಗಿ, ಇವ್ರ ಶಕ್ತಿ ಈಗ ಜಗಜ್ಜಾರಾಗಿದೆಯಲ್ಲ ಮೊನ್ನೆ ಎಷ್ಟು ಓಟ್ ತಗೊಂಡಿದ್ರು ಅಂತ. ಹಾಗಾಗಿ ಸುಮ್ಮನೆ ಈಗ ಬಿಜೆಪಿಯಲ್ಲೂ ನಾನು ಈಗ ಬಿಜೆಪಿ ಕತೆ ಮುಗಿತು, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಅರ್ಜಿ ಹಾಕೊಂಡಿದ್ದಾರೆ. ಹಾಗಾಗಿ ಈ ನಮ್ಮ ಕಡೆ ಹಳ್ಳಿ ಕಡೆ ಏನಾಗ ಅದೇ ಹೇಳ್ತಾರಲ್ಲ, ಏನ ಹೇಳ್ತಾರೆ ಗೊತ್ತಾ, ಇಲ್ಲೂ ಸಲ್ಲದವನು ಅಲ್ಲಿ ಸಲ್ಲನಯ್ಯ ಅಂತ ಹೇಳ್ಬಿಟ್ಟು. ಹಾಗಾಗಿ ಇದ್ದಿದ್ ಕಡೆ ಗೌರವತ್ವ ನಡ್ಕೊಳಕ್ ಯೋಗ್ಯತೆ ಇಲ್ದಿರಾ, ಒಂದೊಂದ್ ತಿಂಗಳ ಒಂದೊಂದ್ ಪಕ್ಷ ಚೇಂಜ್ ಮಾಡಿದ್ರೆ ಎಲ್ಲಿ ಏನಾಗ್ತದೆ? ಈಗ ಅಲ್ಲಿ ರಾಜ್ಯ ಸರ್ಕಾರ ಇದೆ, ಅಲ್ಲೇನೋ ನನ್ಗೆ ಬಹಳ ಏನೋ ಅನುಕೂಲ ಆಗತ್ತೆ ಅಂತ ಹೋಗ್ತಾನೆ. ಇಂಥ ಆಚಾರ ಇಲ್ಲದ ನಾಲಿಗೆ, ಇವ್ರು ಎಲ್ಲೋದ್ರು ಎಲ್ಲೂ ಸಹ ಸರ್ವೈಲ್ ಆಗೋದಿಲ್ಲ. ಅಲ್ಲಿ ಇಷ್ಟೇ ಹಣ ಬರ, ಅಲ್ಲಿ ಹೋಗಿ ಒಂದ್ ಎರಡು ತಿಂಗಳಿದ್ ಮತ್ತೆ ವಾಪಸ್ ಇನ್ನೆಲ್ಲಿ ಹೋಗ್ತಾರ ಗೊತ್ತಿಲ್ಲ. ಅದ್ಯಾವ್ದೋ ಒಂದ್ ಎ ಪಿ ಇರ್ಬೇಕು ಅನ್ನೋದು. ಪ್ರಜ್ವಲ್ ವಿಚಾರವಾಗಿ ಏನು ತನಿಖೆ ನಡೀತಾ ಇದೆ, ಎಸ್ ಐ ಟಿ ಏನ್ ತನಿಖೆ ನಡೀತಾ ಇದೆ, ಇದ್ರ ಬಗ್ಗೆ ನಿಮ್ಗೆ ಸಮಾಧಾನ ಇದೆಯಾ ಏನ್? ಸರ್ ಪ್ರಜ್ವಲ್ ತನಿಖೆ ಏನ್ ಮಾಡ್ತಾ ಇದಾರೆ ಆದ್ರೂ ನಮ್ಗೆ ಸಮಾಧಾನ ಇಲ್ಲ ಅಂತಾನೆ ನಾವ್ ಹೇಳ್ತಾ ಇರೋದು. ಏನ್ ಎಸ್ ಐ ಟಿ ಅವ್ರು ತನಿಖೆ ಮಾಡ್ತಾ ಇದಾರೆ, ರೇವಣ್ಣವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ. ಅವ್ರನ್ನ ಇವರು ಯಾವ್ದೋ ಕಿಡ್ನಾಪ್ ಕೆಸಲಿ ಕಳ್ಸಿರ್ ಸರ್, ಒಬ್ಬ ಕಿಡ್ನಾಪ್ ಆಗಿದ್ದಾಳೆ ಅಂತ ಸಂತ್ರಸ್ತೆ, ಆ ಅಮ್ಮ ಸಿಕ್ಕಾಯ್ತು. ಸಿಕ್ಕದ ಮೇಲೆ ಈ ಜಗತ್ತಲ್ಲಿ ಯಾರನ್ನಾದ್ರೂ ಬಂಧಿಸೋದು ನೋಡಿದಿರಾ ಸ್ವಾಮಿ? ಸಿಕ್ಕದ ಮೇಲೆ ವಿಕ್ಟಿಮ್ ಸಿಕ್ಕದ ಮೇಲೆ, ಆಮೇಲೆ ಅಲ್ಲೆಲ್ಲ ಒಂದಷ್ಟು ಸಿ ಸಿ ಟಿವಿ ಫುಟೇಜಸ್ ಇತ್ತು, ಅದನ್ನೆಲ್ಲ ಪೊಲೀಸ್ನವರು ಯಾರೋ ಒಂದು ಕುಮುದಾ ಅಂತ ಒಂದು ಇನ್ಸ್ಪೆಕ್ಟರ್ ಅವರು ತಗೊಂಡೋಗಿ ಅದನ್ನೆಲ್ಲ ಡಿಲೀಟ್ ಮಾಡಿದಾರಂತೆ. ಯಾಕೆ ಮಾಡಿದ್ಲ ಅಮ್ಮ ಅದನ್ನೆಲ್ಲ? ಅವ್ರು ಹೇಳಿದಾರಲ್ಲ ಅವ್ನು ಯಾವನು ಪೊಲೀಸ್ನವ್ರು ತಗೊಂಡೋದ್ರು ಸ್ವಾಮಿ, ಎಲ್ಲ ಡಿಲೀಟ್ ಮಾಡಿ ತಗೊಂಬಂದು ಕೊಟ್ರು ಅಂತ ಹೇಳಿದಾರಲ್ಲ. ಏನ್ ಮಾಡ್ತಾ ಇದ್ದೀರಿ ರಾಜ್ಯ ಸರ್ಕಾರ, ಕತ್ತೆ ಕಾಯ್ತಾ ಇದ್ದೀರಾ? ಎಸ್ ಐ ಟಿ ಅವ್ರು ಏನ್ ಮಾಡ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಅವ್ರ ಮೇಲೆ ಕ್ರಮ ತಗೊಳ್ಳಿ. ಯಾರ ಹೆಣ್ಮಗಳು ಯಾರು ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಆ ತಗೊಂಡು ಡಿಲೀಟ್ ಮಾಡ್ಕೊಂಡು ಕೊಡಲ್ಲ, ನಿಮ್ಮ ಮೇಲೆ ಅವ್ರನ್ನ ಕರೆದು ತನಿಖೆ ಮಾಡಿ ತಪ್ಪಿತಸ್ಥದ ಅರೆಸ್ಟ್ ಮಾಡಿ, ಯಾಕೆ ಬಿಟ್ಟಿದ್ದೀರಿ? ಓಕೆ ಸರ್, ಪ್ರಜ್ವಲ್ ವಿಚಾರವಾಗಿ ಏನು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇದ್ರು ಕೂಡ ಜೆ ಡಿ ಎಸ್ ನಾಯಕರುಗಳು ಬೀದಿಗಿಳಿಲಿಲ್ಲ, ಈಗ ತಮ್ಮ ಪಕ್ಷಕ್ಕೆ ಅಥವಾ ತಮ್ಮ ನಾಯಕರುಗಳಿಗೆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಬಂದ್ರೆ ಮಾತ್ರ ಬೀದಿಗಿಳಿತಾರೆ ಅನ್ನುವಂತ. ಯಾರು ಆ ರೀತಿ ಹೇಳಿದ್ರೆ ಅವ್ರ ಮುಖಕ್ಕೆ ಉಗಿರಿ ಫಸ್ಟ್. ಯಾವತ್ತು ಈ ರಾಜ್ಯದಲ್ಲಿ ಪ್ರಜ್ವಲ್ ಪ್ರಕರಣ ಬಂತು, ಕುಮಾರಣ್ಣವರು ಆದಿಯಾಗಿ, ದೇವೇಗೌಡರು ಸಾಹೇಬ್ರ ಆದಿಯಾಗಿ, ನಮ್ಮ ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷ ಅಂತ ಜಿ ಟಿ ದೇವೇಗೌಡರು ಸಾಹೇಬ್ರ ಆದಿಯಾಗಿ ಪ್ರತಿಯೊಬ್ಬರು ಸಹನು ಪ್ರಜ್ವಲ್ ಏನಾದ್ರೂ ತಪ್ಪು ಮಾಡಿದ್ರೆ ಈಗಾಗಲೇ ನೀವು ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ದೀರಿ. ಏನು ಮಹಿಳಾ ಆಯೋಗ ಒಂದು ಪತ್ರ ಬರೀತಾರೆ, ಪತ್ರ ಬರೆದಿದ್ ಕೂಡ್ಲೇ ಓ ಒಂದು ಎಸ್ ಐ ಟಿ ತನಿಖೆಗೆ ನಾವು ಆದೇಶ ಮಾಡ್ತೀವಿ ಅಂತ ಮಾಡ್ಬಿಟ್ರು. ಎಷ್ಟು ಪ್ರಕರಣದಲ್ಲಿ ನೀವು ಮಹಿಳಾ ಆಯೋಗ ಪತ್ರ ಬರೆದ್ರೆ ಇಷ್ಟೇ ನೀವು ಬಹಳ ರಾತ್ರೋರಾತ್ರಿ ಕ್ರಮ ಕೈಗೊಂಡಿದ್ದೀರಿ ಸ್ವಾಮಿ? ರಾತ್ರೋರಾತ್ರಿ ಯಾವಾಗ ಕ್ರಮ ಕೈಗೊಂಡಿದ್ದೀರಿ ಹೇಳಿ, ಕೈಗೊಂಡಿದ್ದೀರಾ? ರಾಜ್ಯ ಸರ್ಕಾರ ಪ್ರತಿಯೊಂದು ಪ್ರಕರಣದಲ್ಲೂ ಇಷ್ಟೇ ನಿಷ್ಠೆಯಿಂದ ನೀವು ಕ್ರಮ ವಹಿಸಿದ್ರೆ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ನೀವು ಪ್ರಜ್ವಲ್ ಪ್ರಕರಣವನ್ನ ನೀವು ರಾಜ್ಯದ ಮಹಿಳೆಯರಿಗಾಗ್ಲಿ ಅಥವಾ ಅವ್ರು ತಪ್ಪು ಮಾಡಿದ್ರೆ ಅದನ್ನ ಕಾನೂನು ದೃಷ್ಟಿಯಲ್ಲಿ ಶಿಕ್ಷೆ ಆಗ್ಬೇಕಂತ ನೀವು ಮಾಡ್ತಿಲ್ಲ. ಇದನ್ನ ರಾಜಕಾರಣಗೊಳಿಸಿ, ಏನ್ ಚುನಾವಣೆ, ದೇಶ ಚುನಾವಣೆ ನಡೀತಾ ಇತ್ತು, ಈ ಪ್ರಕರಣದಿಂದ ನಮ್ಮ ಪಕ್ಷಕ್ಕೆ ಮತ್ತೆ ಪಕ್ಷದ ನಾಯಕರಿಗೆ ಹಿನ್ನಡೆ ಮಾಡಬೇಕು. ಯಾವ್ದಾದ್ರು ರೀತಿ ಯಾವ್ಯಾವ ರೀತಿ ಕುತಂತ್ರ ಮಾಡಿದ್ದೀರಿ ಅಂತ ಹೇಳಿ ನೀವೇ ಮಾತಾಡೋದು, ಜಾಹೀರಾಗಿದೆಯಲ್ಲ ಮಾತಾಡಿರ್ತಕ್ಕಂಥದ್ದು. ಇನ್ನು ಇದಕ್ಕಿಂತ ನಾವು ಇನ್ನೇನು ಹೇಳ್ಬೋದು ಸರ್, ಇದಕ್ಕಿಂತ ಇನ್ನೇನು ಹೇಳ್ಬೋದು? ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಇಲ್ಲ. ನಾವು ಈ ಪ್ರಕರಣನ ಮುಚ್ಚಾಕಿ ಅಂತ ನಾವು ಯಾವತ್ತು ಹೇಳಿಲ್ಲ. ತಪ್ಪು ಮಾಡಿದ್ರೆ ಕ್ರಮ ಆಗಲಿ, ಈ ಪ್ರಕರಣದಲ್ಲಿ ಯಾರ್ಯಾರು ತಪ್ಪು ಮಾಡಿದ್ರೆ ಎಲ್ಲರ ಮೇಲೆ ಕ್ರಮ ಆಗಲಿ ಅನ್ನೋದು ನಮ್ಮ ಆಗ್ರಹ, ನಮ್ಮ ಪಕ್ಷದ ಆಗ್ರಹ ಅಷ್ಟೇನೆ. ಓಕೆ ಸರ್, ಏನು ಈಗ ದೇವೇಗೌಡರ ವಿರೋಧವಾದಂತ ಒಂದು ಹೇಳಿಕೆ ಇರಬಹುದು ಅಥವಾ ಏನು ತನಿಖೆ ನಡೀತಾ ಇರುವಂತ ವಿಚಾರ ಆಗಿರ್ಬೋದು, ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಕ್ಕೆ ನೀವು ಏನ್ ಹೇಳಕ್ ಬಯಸ್ತೀರಾ, ಏನನ್ನು ಒತ್ತಾಯ ಮಾಡ್ತೀರಾ? ಸರ್ ನೀವೇನು ಎಸ್ ಐ ಟಿ ತನಿಖೆಗೆ ಆದೇಶ ಮಾಡಿದ್ದೀರಿ, ನಮಗೆ ನಿಮ್ಮ ಮೇಲೆ ಸಂಪೂರ್ಣವಾದ ನಂಬಿಕೆ ಇಲ್ಲ. ದಯಮಾಡಿ ನೀವು ಈ ಪ್ರಕರಣದಲ್ಲಿ ಏನಾದರೂ ರಾಜ್ಯದ ಜನತೆಗೆ ನ್ಯಾಯ ಸಿಗಬೇಕು ಅಂತಂದ್ರೆ ಇದನ್ನ ಸಿಬಿಐ ಕೊಡಿ, ಅಥವಾ ಯಾವ್ದಾದ್ರೂ ಹೈಕೋರ್ಟ್ನ ಹಾಲಿ ನ್ಯಾಯಾಧೀಶರ ಕಡೆಯಿಂದ ತನಿಖೆ ಮಾಡಿಸಿ, ಇಲ್ಲ ಲೋಕಾಯುಕ್ತರು ಕೊಟ್ಟು ತನಿಖೆ ಮಾಡಿಸಿ. ನಾವು ನಮ್ಮ ಆಗ್ರಹ ಎಸ್ ವೀಕ್ಷಕರೇ, ಇದಿಷ್ಟು ರಮೇಶ್ ಗೌಡ ಅವರ ಮಾತು. ಏನು ಜೆ ಡಿ ಎಸ್ ಪ್ರತಿಭಟನೆ ಏನ್ ನಡೀತು, ಈ ಒಂದು ದೇವೇಗೌಡರ ವಿಚಾರವಾದಂತಹ ಹೇಳಿಕೆಯನ್ನ ಶಿವರಾಮೇಗೌಡರು ಕೊಟ್ಟಿರುವಂತಹ ಹೇಳಿಕೆಗೆ ತೀವ್ರವಾದಂತ ಒಂದು ಆಕ್ಷೇಪ ವ್ಯಕ್ತವಾಯಿತು, ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೀತು. ಒಟ್ಟಾರೆಯಾಗಿ ಈ ಒಂದು ವಿಚಾರವಾಗಿ ಶಿವರಾಮೇಗೌಡ ವಿರುದ್ಧವಾದಂತಹ ಒಂದು
ವಿರೋಧ ಏನಿದೆ ಇದು ಇನ್ನಷ್ಟು ಏರಿಕೆ ಆಗ್ತಾ ಇರುವಂತಹ ಲಕ್ಷಣಗಳು ಕಂಡು ಬರ್ತಾ ಇದೆ. ಈ ಬಿಸಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಏನು ರಾಜ್ಯದಲ್ಲಿ SIT ತನಿಖೆ ನಡೀತಾ ಇದೆ ಪ್ರಜ್ವಲ್ ಪೆಂಡ್ರೈವ್ ವಿಚಾರವಾಗಿ, ಅದನ್ನು ಕೂಡ ಸೂಕ್ತ ರೀತಿಯಲ್ಲಿ ಸರ್ಕಾರ ಅದರ ವಿಚಾರವಾಗಿ ತನಿಖೆಯನ್ನು ನಡೆಸಬೇಕು ಅನ್ನುವಂಥದ್ದು ಏನು JDS ಮುಖಂಡರುಗಳ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಜಯಲೈಗೌಡ, ಕರ್ನಾಟಕ TV, ಬೆಂಗಳೂರು.